ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ರತ್ನ, ಏನ್ ಗೊತ್ತಾ, ನನ್ನ ಮದ್ವೆಲೂ ನಾನು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಆದರೆ ನೀನು ಎಂಗೇಜ್ಮೆಂಟ್ ಎಲ್ಲ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಲ್ಲ, ಇದಕ್ಕೆ ಕಾರಣ ಏನು? ಅದಕ್ಕೆ ಪ್ರಶ್ನೆ ಕೇಳೋ ಮುಂಚೆ ನಿನ್ನ ಹತ್ರ ಆಲ್ರೆಡಿ ಉತ್ತರ ರೆಡಿ ಇರುತ್ತೆ ಅಂತ ಗೊತ್ತು. ಅದೇನಂತ ನೀನೇ ಹೇಳು. ಲವ್ವು ರತ್ನ, ಲವ್ವು. ನೀನೊಬ್ಳೆ ನೋಡು, ಪ್ರಾಪರಾಗಿ ಪ್ರೀತಿ ಮಾಡಿ ಆ ಹುಡುಗನ ಮನೆಗೆ ಒಪ್ಪಿಸಿ ಆಮೇಲೆ ನಿನ್ ಮದ್ವೆ ಆಗ್ತಿರೋದು. ಎಲ್ಲರೂ ಬರ ಹೊತ್ತಾಯ್ತು. ನಾನಿಲ್ಲಿ ಇರಬಾರ್ದು. ಸಂದಾಕಿರು ಕಂದ, ಸಂದಾಕಿರು. ಎಲ್ಲರೂ ನಾನು ಹೊರಗೋಗಿ ನೋಡ್ಕೊಂಡ್ಬರ್ತೀನಿ. ಮಾವ ಈಟೊತ್ತಾದ್ರೂ ಬರಲೇ ಇಲ್ವಲ್ಲ. ಫೋನ್ ಮಾಡೋಣ. ಬೇಡ, ಮಾವನೇ ಬರಲಿ ಅನ್ಸುತ್ತೆ. ಅವ ಮಕ್ಕಳವ ನಿಶ್ಚಿತಾರ್ಥ ಯಾವ ತೊಂದರೆನೂ ಇಲ್ಲದೆ ಸುಸೂತ್ರವಾಗಾದ್ರೆ ಅಷ್ಟೇ ಸಾಕವ. ಬಾವ ಎಲ್ಲವನ್ನ ಹುಡುಕ್ಬೇಕಣವು. ಇಲ್ಲವನಲ್ಲ ಬಾವ. ಬರ್ಬೇಕು ಬರ್ಬೇಕು, ಅಳಿಯಂದ್ರು ಬೀಗರು ಬರ್ಬೇಕು. ಚೆನ್ನಾಗಿದ್ಯಾನಪ್ಪ ಶಿವು? ಹೇ ಲೀಲಕ್ಕ, ಯಾಕೆ ಹಿಂಗೆ ಏದುಸ್ರು ಬಿಡ್ತಾ ಇದ್ಯಾ? ಏನಾಯ್ತು? ಮ್ಯಾಟ್ರು ಅಷ್ಟು ಬಿಸಿ ಆಗೈತ್ ಕಣ್ ಬಾವು. ನಿನಗೊಂದು ಬಿಸಿ ಬಿಸಿ ಸುದ್ದಿ ಹೇಳ್ಬೇಕು. ಅದು ನಮ್ಮ ಮಾದಪ್ಪಣ್ಣನು ರಶ್ಮಿನು ಬರೋ ಮುಂಚಿತವಾಗಿ ನಾವಿಬ್ಬರೇ ಬಂದ್ಬಿಡೋಣ ಅಂತ ಓಡ್ ಬಂದು. ಶಿವು, ನೆನ್ನೆ ರಾತ್ರಿ ನಮ್ಮ ಮನೆಯಾಗೆ ಏನೇನು ನಡೆದೈತೆ ಅಂತವ ನಿಂಗೆ ಈಗಾಗಲೇ ಗೊತ್ತಾಗಿರ್ತೈತೆ. ಸತ್ವಾಗ್ಲು ಶಿವು, ಅವರು ನಿಮ್ಮ ತಾಯಿ ಅಂತವ ನಮ್ಮ ತಾಯಿ ಸತ್ವಾಗ್ಲೂ ಗೊತ್ತಿರಲಿಲ್ಲ. ಹೂ ಕಣ್ ಬಾವು, ನಮಗೂ ಶಾಂತಮ್ಮ ಅಂತಾನೆ ಪರಿಚಯ. ನಮ್ಮನೇಲೆ ಕೆಲಸ ಮಾಡ್ಕೊಂಡಿದ್ರು. ನಾವ್ ಎಷ್ಟು ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೊಂಡಿದೀವಿ ಗೊತ್ತಾ ಅವ್ರನ್ನ. ಆದ್ರೆ ಅವ್ರು ಯಾವಾಗ ನಿಮ್ಮ ಅವ್ವ ಅಂತ ಗೊತ್ತಾಯ್ತು, ನನಗಂತೂ ಪಿತ್ತ ನೆತ್ತಿಗೇರ್ಬಿಡ್ತಂಗೆ. ಕಣ್ ಶಿವು, ಗೊತ್ತಾದಕ್ಕೆ ನೀನು ನಮ್ ಶಿವಗ್ ಅನ್ಯಾಯ ಮಾಡಿ ಓಡೋಗಿದ್ಯಾ. ಇನ್ನೊಂದ್ ಕ್ಷಣನೂ ನಮ್ಮ ಮನೇಲಿ ಇರ್ಕೊಡ್ದು ಮೆತ್ತಗೆ ಯಾರನ್ನ ಕೇಳಿಸ್ಕೊಂಡ್ರೆ ಕಷ್ಟ. ಶಿವು, ನಿಮ್ ತಾಯಿ ಅಂತ ಗೊತ್ತಾದ ತಕ್ಷಣ ಒಂದ್ ಕ್ಷಣನೂ ಇರಿಸ್ಕೊಳ್ದಂಗೆ ಓಡಿಸ್ಬಿಟ್ವಿ. ಆದ್ರೆ ನೀನು ನಮ್ಮ ಬಗ್ಗೆ ತೆಪ್ಪು ತಿಳ್ಕೊಂಬಾರ್ದು ಅಂತ ಹೇಳಕ್ಕೆ ಓಡ್ ಬಂದು. ಇಲ್ಲಿ ಕಾಣ್ಲಿಲ್ಲಕ್ಕ ಸೀನಾ, ನೀವಿಬ್ರು ಒಳ್ಳೆ ಕೆಲಸನೇ ಮಾಡಿದ್ರಿ. ಅವಳೇ ನನ್ನ ತಾಯಿ ಅಲ್ಲ. ಜನ್ಮ ಕಾರಣ ಆದವರೆಲ್ಲ ತಾಯಿ ಆಗದಿದ್ರೆ ಜೀವನ ಕಾರಣ ಆದವರು ದ್ಯಾವ್ರಾಯ್ತಾರೆ, ದ್ಯಾವ್ರು. ನನಗೆ ನನ್ನ ತಾಯಿ ಅಂದ್ರೆ ನಮ್ಮ ಮಾವ, ಅಮ್ಮ ಕಾಳವ ಆಟೆ. ಆಮೇಲೆ ಇನ್ನೊಂದು ವಿಷಯ, ಇವಾಗ ಮಾವ ಬರ್ತಾರೆ. ಈ ವಿಷಯ ಯಾರಿಗೂ ಗೊತ್ತಾಗದ್ ಬೇಡ. ನಿಮ್ ದಮ್ಮಯ್ಯ ಅಂತೀನಿ. ನೀನೇನ್ ಬಾಬು ಕೈಯೆಲ್ಲ ಮುಕ್ಕೊಂಡು ನೀನೇನೋ ತಲೆ ಕೆಡ್ಸ್ಕೊಬೇಡ. ನಾನೆಲ್ಲ ನೋಡ್ಕೋತೀನಿ ಬಾವ. ಆಮ್ಯಾಕೆ ಇನ್ನೊಂದು ವಿಷಯ, ನಿಮ್ಮ ಅವ್ವನ್ನ ನಮ್ಮ ಮನೆ ಕರ್ಕ ಬಂದಿದ್ದು ಯಾರಿರ್ಬೋದು ಹೇಳು? ನೀನು ಬಾಯಿ ತುಂಬಾ ಅಣ್ಣ ಅಣ್ಣ ಅಂತ ಕರಿತಿರ್ತೀಯಲ್ಲ, ನಮ್ಮಪ್ಪ. ನೀನ್ ಮಾತ್ರ ಅವನ್ನ ಬಾಯಿ ತುಂಬಾ ಅಣ್ಣ ಅಣ್ಣ ಅಂತ್ಯ. ಆದ್ರೆ ಅವನು ನಿಂಗೆ ಮೋಸ ಮಾಡ್ಬಿಟ್ನಲ್ಲ ಭಾವ. ಈಗ ಬತಾವನೆ, ಯಾವುದೇ ಕಾರಣಕ್ಕೂ ಬಿಡ್ಬೇಡ. ನಾನೇ ವಿಚಾರಿಸ್ಕೊತಿದ್ದೆ ಅವನ್ನ. ಆದ್ರೆ ಅವನ್ನ ಎದುರಿಸೋ ಅಷ್ಟು ಮೀಟ್ರ್ ನನ್ಗಿಲ್ಲ. ಈ ಊರಲ್ಲಿ ಅವ್ನ್ ಯಾರು ಎದುರಿಸ್ಬೋದು ಏಕೈಕ ಗಂಡ್ಸು ಅಂದ್ರೆ ಅದು ನೀನ್ ಮಾತ್ರ ಕಣ್ ಬಾವು. ನನ್ ಮಾತನ್ನ ತಲೆಲಿಡ್ಕೋ ಬಾವ.
ಬಂದ್ ವಿಷಯ ಹೇಳಾಯ್ತು, ಒಳಿಕ್ ಹೋಗೋಣ ಬಾ ಬಾ. ಮಾದಪ್ಪಣ, ನನಗೆಲ್ಲ ವಿಷಯ ಗೊತ್ತಿದ್ರು ನನ್ನಿಂದನೇ ಮುಚ್ಚಿಟ್ಯಾ? ನಂಗೆ ಅನ್ಯಾಯ ಮಾಡ್ಬಿಟ್ಟ? ನನಗೊಂದು ಸಣ್ಣ ಸುಳಿವು ಕೊಡ್ಲಿಲ್ವಲ್ಲ ಮಾದಪ್ಪಣ? ನಾನೇನು ಅನ್ಯಾಯ ಮಾಡಿದ್ದೆ ನಿಂಗೆ? ಅವ್ವ, ನಾವಿಟ್ಟಿರೋ ಫಿಟ್ಟಿಂಗೆ ಇವತ್ತು ಸಿಮಣ್ಣ ನಮ್ಮ ಅಪ್ಪಂಗೆ ಹೆಂಗೆ ಇರ್ತಾನಂದ್ರೆ ಯಮನೆ ಕಣ್ಮುಂದೆ ಬಂದಂಗೆ ಆಯ್ತಾಯ್ತಲ್ಲೋ. ಮುಗೀತು ನಮ್ಮ ಕತೆ. ನೋಡು, ಅಲ್ಲೇ ಇದ್ಬಿಡು. ಶಿವಣ್ಣಂಗೆ ಎಲ್ಲ ವಿಷಯ ಹೇಳ್ಬಿಟ್ಟಿದೀವಿ. ನಿನ್ನ ಆಟ ಏನೂ ನಡೆಯಕ್ಕಿಲ್ಲ. ಎಲ್ಲ ಹೇಳ್ಬಿಟ್ಟಿದ್ದೀರಾ? ನಿಮ್ಮ ವಿಷಯ ಯಾರಿಗೂ ಹೇಳಬಾರ್ದು ಅಂತ ನಾನಿದ್ರೆ ನೀವಾಗೆ ಹೇಳ್ಕೊಂಬಿಟ್ರಾ? ಅವ್ವ, ಅವ್ರೇನು ಹೇಳೇ ಇಲ್ವಂತೆ. ಅಪ್ಪಿ ತಪ್ಪಿ ಪಿಂಕಿ ವಿಷಯ ಏನಾರೋ ಬಾಯಿ ಬಿಟ್ಬಿಟ್ಟಿದ್ರೆ ನಮ್ಮ ಕತೆ ಶ್ರೀ ವೆಂಕಟರಮಣ ಗೋವಿಂದ ಗೋವಿಂದ. ಇದುವರೆಗೂ ಮುಸ್ಕಾಕಿ ಹೊಡಿತಿದ್ದೆ, ಈಗ ಅದ್ರ ಅಗತ್ಯ ಇಲ್ಲ. ನನ್ನ ಮಗಳ ತಂಟೆಗೆ ಏನಾದರೂ ನೀವಿಬ್ರು ಬಂದರೆ ಮಾನವಮಿಯಲ್ಲಿ ಕುಂಬಳಕಾಯಿ ಮೇಲೆ ಕರ್ಪೂರ ಇಟ್ಟು ಹೊಡಿತಾರಲ್ಲ, ಹಂಗೆ ಹೊಡಿಬೇಕಾಗತ್ತೆ. ಕುಂಬಳಕಾಯ ಅಲ್ಲ, ನಿಮ್ಮ ತಲೆ. ಬಾರ್ಲಸಿನ ಕಳಿಸ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಹೆಂಗಸಿನ ಬಗ್ಗೆ ಊರಿನವರೆಲ್ಲ ಬಂದು ಆರೋಪ ಮಾಡಿದ್ರು. ಅದಕ್ಕೋಸ್ಕರ ಪಂಚಾಯತಿನಲ್ಲಿ ನಾನು ನಿರ್ಧಾರ ತಗೋಬೇಕಾಯ್ತು. ಆ ನಿರ್ಧಾರ ನಿಮ್ಮ ವಿರುದ್ಧವಾಗಿ ಅಲ್ಲ. ಹಾಗೊಂದು ವೇಳೆ ನಿಮಗೆ ಹಾಗೆ ಅನಿಸಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಮಾವ, ಏನ್ ಮಾತು ಅಂತ ಆಡಿರ? ನೀವು ಕ್ಷಮೆ ಕೇಳದ? ಮಾವ, ತೆಪ್ಪೆ ಮಾಡ್ದಿರೋ ಜೀವ ನಿಮ್ದು. ಯಜಮಾನ್ರೆ, ಈ ಸಮಯ, ಈ ಹೊತ್ತು ಈ ವಿಷಯ ಮಾತಾಡೋದಕ್ಕಲ್ಲ. ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ನಿಮ್ಗೆ ಏನೇನು ಆಗಬೇಕೋ ಎಲ್ಲ ಆ ಮಾಕಾಳವನ್ನೇ ನೋಡ್ಕೋತಾಳೆ. ನೀವೇನು ಯೋಚನೆ ಮಾಡಬೇಡಿ. ಎಲ್ಲ ಆ ಮಾಕಾಳವನ ಮೇಲೆ ಭಾರ ಹಾಕಿ ಕೂತ್ಕೊಳ್ಳಿ, ನಾವು ಕಾರ್ಯ ನೋಡೋಣ. ಆಯ್ತಪ್ಪ, ನಿನ್ನ ಮಾತು ಕೇಳಿ ಸಮಾಧಾನ ಆಯಿತು. ಯಜಮಾನ್ರೇ ಅಂತಂದಿಯಲ್ಲ, ಅಲ್ಲಿಗೆ ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಯಾವ ಕೋಪನೂ ಇಲ್ಲ ಅಂತ ಅರ್ಥ ಆಯ್ತು. ನಡೀಲಿ, ಎಲ್ಲ ನಡೀಲಿ. ಇನ್ನೇನೆಲ್ಲ ಮುಗಿತಲ್ಲ, ಈಗಲಾದರೂ ಶಾಸ್ತ್ರ ಶುರು ಮಾಡಲ್ವಾ? ಅದೇ ರಾಣಿ ಏನು ಬಂದಿಲ್ಲ, ಅದಕ್ಕೆ ಕಾಯ್ತೇವ್ನಿ. ರಾಣಿ ಬಂದ್ಬಿಡ್ಲಿ. ಬರಲಿ ಬರಲಿ, ರಾಜ ರಾಣಿ ಬರೋದು ನಿಧಾನ ಆಗುತ್ತೆ, ಆರಾಮ್ಸೆ ಬರಲಿ ಬಿಡು. ಶಿವು, ನಾನು ಸ್ವಲ್ಪ ಹಿತ್ಲ ಕಡೆ ಹೋಗ್ಬೇಕಣೋ, ಹೊಟ್ಟೆ ಯಾಕೋ. ಹೋಗ್ಬನ್ನಿ ಮಾವ, ನೀವು ಬರ್ತೀರಾ ಅಂತಾನೆ ನಾನೇ ಎಲ್ಲದನ್ನೂ ಶುದ್ಧ ಮಾಡಿವ್ನಿ. ಹೋಗಿ ಮಾವ. ಬಂದೆ. ನಮ್ಮ ಮನೆ ದೀಪ ಅಣ್ಣಯ್ಯ, ನಮ್ಮೊಡಲ ಜೀವ